ಆಫೀಸಲ್ಲಿ ಏನು ಬಂಗಾರಪೇಟೆ KGF ಮುಖ್ಯ ರಸ್ತೆ ಇದೆ. ಈ ಮುಖ್ಯ ರಸ್ತೆಯಲ್ಲಿ ದಾಸರಹೊಸಹಳ್ಳಿ ಗ್ರಾಮದ ಸಮೀಪದಲ್ಲಿ ಏನು ಮುಖ್ಯ ರಸ್ತೆಗೆ ಕಳೆದ ಕೆಲವಾರು ದಿನಗಳಿಂದ ಬೀಳ್ತಾ ಇರೋ ಭಾರಿ ಮಳೆಯಿಂದಾಗಿ ರಸ್ತೆಗೆ ನೀರು ನುಗ್ಗಿ ಒಂದಷ್ಟು ಅವಾಂತರಗಳಾಗಿತ್ತು. ಒಂದಷ್ಟು ವಾಹನ ಸವಾರರು ಕೂಡ ಅದರಿಂದ ಬಾಧಿತರಾಗಿದ್ದು. ಇಲ್ಲಿ ಸ್ಥಳೀಯ ನಿವಾಸಿಗಳು ಕೂಡ ತುಂಬ ಅದರಿಂದ ತೊಂದರೆಗಳನ್ನ ಅನುಭವಿಸ್ತಾ ಇದ್ದ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಗಮನಕ್ಕೆ ಬಂದು ನನ್ನನ್ನು ಸ್ಥಳಕ್ಕೆ ಕಳಿಸಿ ಇವತ್ತು ಮಧ್ಯಾಹ್ನ ಸ್ಥಳದಲ್ಲಿದ್ದು ಈ ಒಂದು ಸಮಸ್ಯೆಗೆ ಏನಾದರೂ ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ನಾವು ನಮ್ಮ ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಸದಸ್ಯರುಗಳು ಮತ್ತು ಇಲ್ಲಿ ಸ್ಥಳೀಯ ನಿವಾಸಿಗಳು, ಹೋರಾಟಗಾರರು ಎಲ್ಲ ಸೇರಿ ತಾತ್ಕಾಲಿಕವಾಗಿ ಒಂದು ನಮ್ಮ ಕಲ್ವರ್ಟ್ ಏನು ಓವರ್ಫ್ಲೋ ನೀರಾಗ್ತಾಯಿದೆ ಅದು ಮುಂದಕ್ಕೆ ಪಾಸ್ ಆಗೋ ಥರ ಮಾಡಿ ಸದ್ಯಕ್ಕೇ ತಕ್ಷಣವೇ ವೆಟ್ ಮಿಕ್ಸ್ ರೆಡಿ ಇದೆ. ವೆಟ್ ಮಿಕ್ಸ್ ಹಾಕಿ ಕಾಂಕ್ರೀಟ್ ಹಾಕಿ ರಸ್ತೆ ವಾಹನ ಸಂಚಾರಕ್ಕೆ ಸವಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಅಡಚಣೆ ಆಗದ ರೀತಿಯಲ್ಲಿ ಮಾಡಿದ್ದೀವಿ. ಮುಂದೆ ಇಲ್ಲಿ ನಾವು ನಕಾಶೆಯಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ಏನಾದರೂ ನಮ್ಮ ನಕಾಶೆಯಂತೆ ಕಾಲುವೆ ಇದೆಯಾ ಅಂತ ಚೆಕ್ ಮಾಡಿಸ್ತಾ ಇದ್ದೀವಿ. ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ. ಕಾಲುವೆ ಇಲ್ಲದ ಪಕ್ಷದಲ್ಲಿ ಇಲ್ಲಿ ನೀರು ಸರಾಗವಾಗಿ ಹರಿದು ಮುಂದಿನ ಕೆರೆಗೆ, ಯಾವ ಕೆರೆ ಮೇಡಮ್, ಚಿನ್ನಕೋಟೆ ಕೆರೆಗೆ ತಲುಪೋ ರೀತಿಯಲ್ಲಿ ಇರೋ ವ್ಯವಸ್ಥೆಯನ್ನು ಅಗಲೀಕರಿಸೋದು ಮತ್ತು NH ಅವ್ರ ಜೊತೆ ಮಾತಾಡಿ ಏನು ಸಮಸ್ಯೆಗಳಿದನ್ನು ಬಗೆಹರಿಸಿ ಮುಂದೆ ನೀರನ್ನು ಕೊಂಡೊಯ್ಯೋ ನಿಟ್ಟಿನಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಮಾಡಿಕೊಂಡು ಅದನ್ನು ಕೂಡ ಪರ್ಮನೆಂಟ್ ಸೊಲ್ಯೂಷನ್ ನೋಟಿಫಿಕೇಶನ್ ಮಾಡಿ ಕಾಲಾಂತರದಲ್ಲಿ ಮಾಡೋದ್ರ ಬಗ್ಗೆ ಅದ್ರ ಬಗ್ಗೆನೂ ಕೂಡ ಕ್ರಮ ವಹಿಸ್ತೇವೆ. ಧನ್ಯವಾದಗಳು. ಇದು ರಾಜಕಾಲುವೆ ಈ ಕಡೆ ಇದೆಯಾ ಇಲ್ವಾ ಸರ್? ಸುಮಾರು ಜನಕ್ಕೆ ನಕಾಶೆಯಲ್ಲಿ ಇಲ್ಲ. ಇವಾಗ ಸೆಕೆಂಡ್ರಿ ರೀಕ್ಲಾಸಿಫಿಕೇಶನ್ ಪ್ರಕಾರ ಇಲ್ಲ. ಈಗ ಮತ್ತೆ ನಮ್ಮ ತಾಲೂಕು ಸರ್ವೇರ್ಗೆ ಹೇಳಿದ್ದೀನಿ. ಫಸ್ಟ್ ರೀಕ್ಲಾಸಿಫಿಕೇಶನಲ್ಲಿ ಅಂದರೆ 52 ಆಯ್ತಲ್ಲ ಕ್ಲಾಸಿಫಿಕೇಶನ್, ಅದರಲ್ಲಿ ಏನಿದೆ ಚೆಕ್ ಮಾಡಿಸ್ತಾ ಇದ್ವಿ. ಆಸ್ ಆಫ್ ನಾವು ಸೆಕೆಂಡ್ರಿ ರೀಕ್ಲಾಸಿಫಿಕೇಶನಲ್ಲಿ ಇಲ್ಲ. ನಾವು ಹೇಳಷ್ಟೊತ್ತಿಗೆ ತಹಸೀಲ್ದಾರ್ ಸರ್ ಬಂದು ಇಲ್ಲಿ ಬಂದು ಎಲ್ಲ ಸಮಸ್ಯೆಗೆ ಪರಿಹಾರ ಹೇಳಿದ್ದಾರೆ ನಮಗೆ. ಮತ್ತು ಇನ್ನು ಪರ್ಮನೆಂಟ್ ಸೊಲ್ಯೂಷನ್ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಇವ್ರಿಗೆ ನಮ್ಮ ಪರವಾಗಿ, ಜನರ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿಯೂ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಇಷ್ಟು ದಿವಸಕ್ಕೆ ನಿಮ್ಮ ಕಡೆಯಿಂದ ಆಗಿರೋದು ಕಾಣ್ತಾ ಇದೆ. ನಿಮ್ಮ ಕಡೆನೋ ತಹಸೀಲ್ದಾರ್ ಕಡೆನೋ ನಿನ್ನೆ ದಿನ CPM ಪಕ್ಷದಿಂದ ಈ ಒಂದು